ಸಿಂಗಾರ ಸಿರಿಯ. ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ, ನಂಗೂ ಹಂಗೆ ಅನ್ನಿಸ್ತಾ ಐತೆ. ಹೇಳಿದ್ರೆ ಹುಡುಗಿರು ಚೇಂಜ್ ಆಗೋದು ಮೇಕಪ್ ಆದ್ಮೇಲೆ, ಆದ್ರೆ ಹುಡುಗರು ಚೇಂಜ್ ಆಗೋದು ಬ್ರೇಕಪ್ ಆದ್ಮೇಲೆ. ಯಾಕೆ ಯಾಕೆ ಕಚಡ ನನ್ನ ಮಗನೇ, ಗೋಪರ್ ನನ್ನ ಮಗನೇ, ಊರಿಗೆಲ್ಲ ಬುದ್ಧಿ ಹೇಳೋದು, ಒಲೆ ಗುಚ್ಚ ಹೇಳೋದು. ದೊಡ್ಡ ಕಳ್ಮಿಂಡ್ರಿ ನನ್ನ ಮಗ ನೀನು. ಬೇರೆಯವ್ರಿಗೆ ಹೇಳ್ತೀನಿ ಬೇಡ ಅಂತ ಹೇಳೋದು, ತಾನು ಹೋಗಿ ಸೈಲೆಂಟ್ ಆಗಿ ಹೇಳ್ತಿನೋದು. ನಿಮ್ಮ ಮೌನ್ 7 ಮೀಟರ್ ಕುಡಿದೇವ್ರ ಅನ್ನೋದು ನಾನು 2 ಮಾತು ಮುಗಿದ್ವು ಅಂತ ಹೇಳೋದು ಬಿಡ್ರಿ.